ರಾಜ್ಯಾದ್ಯಂತ ಕೊರೋನಾ ವೈರಸ್ ಭೀತಿ ಬೆನ್ನಲ್ಲೇ ಹಕ್ಕಿಜ್ವರದ ಲಕ್ಷಣಗಳು ಹೆಚ್ಚಾಗುತ್ತಿವೆ. ಮೈಸೂರಿನ ಕುಂಬಾರಕೊಪ್ಪಲಿನಲ್ಲಿ ಸಾಕಿರುವ ಕೋಳಿ ಮತ್ತು ಕೊಕ್ಕರೆಯ ಸ್ಯಾಂಪಲ್ನಲ್ಲಿ ಹಕ್ಕಿಜ್ವರ ಇರುವುದು ದೃಢಪಟ್ಟಿರುವ ಹಿನ್ನೆಲೆಯಲ್ಲಿ ಇಂದಿನಿಂದ ಮೈಸೂರಿನಲ್ಲಿ ಕೋಳಿಗಳ ಮಾರಾಟವನ್ನು ನಿಷೇಧಿಸಲಾಗಿದೆ. ಅಲ್ಲದೆ ಮನೆಯಲ್ಲಿ ಸಾಕಿರುವ ಎಲ್ಲ ರೀತಿಯ ಹಕ್ಕಿಗಳನ್ನು ಕೊಲ್ಲಲು ಜಿಲ್ಲಾಡಳಿತ ಆದೇಶಿಸಿದೆ. ಮೈಸೂರು ಜಿಲ್ಲಾಡಳಿತ ಮಾರ್ಚ್ 12ರಂದು ಸ್ಯಾಂಪಲ್ ಕಳುಹಿಸಿತು. ಸೋಮವಾರ ಸಂಜೆ ಲ್ಯಾಬ್ನಿಂದ ಹಕ್ಕಿಜ್ವರದ ಪಾಸಿಟಿವ್ ವರದಿ ಬಂದಿದೆ. ಮೈಸೂರು ಜಿಲ್ಲಾಧಿಕಾರಿ ಅಭಿರಾಮ್ ಜಿ ಶಂಕರ್ ಕೂಡ ಮೈಸೂರಿನಲ್ಲಿ ಹಕ್ಕಿಜ್ವರ ಇರುವುದರ ಬಗ್ಗೆ ಖಾತರಿಪಡಿಸಿದ್ದಾರೆ. ಮೈಸೂರು ನಗರ ವ್ಯಾಪ್ತಿಯಲ್ಲಿ ಕೋಳಿಗಳ ಮಾರಾಟವನ್ನು ಬಂದ್ ಮಾಡಲಾಗಿದೆ. ಕುಂಬಾರಕೊಪ್ಪಲು ಸುತ್ತಲಿನ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೋಳಿ ಮಾರಾಟ ಬಂದ್ ಆಗಿದೆ. ಕುಂಬಾರಕೊಪ್ಪಲು ಸುತ್ತಲಿನ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೋಳಿಗಳನ್ನು ತಿನ್ನುವಂತಿಲ್ಲ, ಯಾವುದೇ ಪಕ್ಷಿಗಳನ್ನು ಸಾಕುವಂತೆಯೂ ಇಲ್ಲ. ಕಿಲ್ಲಿಂಗ್ ಆಪರೇಷನ್ ಮೂಲಕ ಇಂದಿನಿಂದಲೇ ಎಲ್ಲ ಪಕ್ಷಿಗಳನ್ನು ಸಾಯಿಸಬೇಕು ಎಂದು ಜಿಲ್ಲಾಡಳಿತ ಆದೇಶಿಸಿದೆ. ಹಲೋ, ನನ್ನ ಹೆಸರು ಇಬ್ರಾಹಿಂ ಅಂತ, ದೇವರಾಜ್ ಮಾರ್ಕೆಟಲ್ಲಿರೋದು. ಸರ್, ಇವತ್ತು ಬೆಳಗಿಂದ ನನ್ನ DC ಆದೇಶದಿಂದ ಇವತ್ತು ಬೆಳಗಿಂದ ಕೋಳಿ ವ್ಯಾಪಾರವನ್ನು ರದ್ದು ಮಾಡಿದ್ದಾರೆ. ಸುಮಾರು 10 ದಿವಸ ಕಾಲಗಂಟ ಕೋಳಿ ಮಾಡಬಾರ್ದು ಅಂತ ಅಫಿಷಿಯಲ್ಗಳು ಬಂದು ಹೇಳಿದ್ದಾರೆ. ಅದರಿಂದ ಕೋಳಿ ಒಂದು ಪೀಸ್ಗಳ ಇಲ್ಲಿ ಮಾಡಲಿಲ್ಲ. ಅದರಿಂದ ಭಾಳ ತೊಂದರೆ ಆಗಿದೆ. ಇಲ್ಲಿ ಡೈಲಿ ವೇಜಸ್ ಮಾಡೋರು ಸುಮಾರು ಜಾಸ್ತಿ ಜನ ಇದ್ದಾರೆ. ಕೋಳಿ ಕೆಲಸ ಮಾಡೋರು ಅವರಿಗೆಲ್ಲ ತುಂಬ ಕಷ್ಟ ಆಗಿದೆ. ಅವ್ರಿಗೆ ಇದು ಡೈಲಿ ಇಲ್ಲಿ ಕೆಲಸ ಮಾಡಿ ಮನೆಗಳು ಸಾಕಂಥ ವ್ಯವಸ್ಥೆ ಇದೆ, ಅದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದರಿಂದ ದಯವಿಟ್ಟು ಅವ್ರಿಗೇನ ಸಹಾಯ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ಸರ್, ಅದು ಕುಂಬಾರಕೊಪ್ಪಲಲ್ಲಿ ಕೋಳಿ ಜ್ವರ ಬಂದಿದೆ ಅಂತ, ಸುಮಾರು ಕೋಳಿಗಳು ಸತ್ತಿದೆ ಅಂತ ಹೇಳಿದರು. ಅದರಿಂದ ಮೈಸೂರು ಸಿಟಿ 10 ಕಿಲೋಮೀಟರ್ ಗಂಟ ಕೋಳಿ ಯಾವುದು ವ್ಯಾಪಾರ ಮಾಡಬಾರ್ದಂತ DC ಆದೇಶ ಮಾಡಿದ್ರಿಂದ ಸುಮಾರು 25 ಲೋಡ್ ಗಂಟ ಡೈಲಿ ಕೋಳಿ ಬರ್ತಾಯಿತ್ತು. ಇಲ್ಲಿಂದ ಮೈಸೂರು ಸಿಟಿ ಕಂಪ್ಲೀಟ್ ಎಲ್ಲರಿಗೂ ಡಿಲಿವರಿ ಇಲ್ಲಿಂದಾನೆ ಹೋಗೋದು. ಡಿಲಿವರಿಗಳು ಲೋಡ್ ಗಂಟೆ ಹೋಗುತ್ತೆ, ಬರುತ್ತೆ ಮತ್ತು ಇಲ್ಲ. ಇವತ್ತು ಸಂಜೆನೇ ರಿಪೋರ್ಟ್ ಸಿಕ್ತು, ಹೀಗೆ ಕಷ್ಟ ಆಗಿದೆ. DC ಕಾರ್ಪೊರೇಷನ್ ಅಫಿಷಿಯಲ್ ಫೋನ್ ಮಾಡಿ ಹೇಳಿದರು, ಈಗ ತೊಂದರೆ ಆಗಿದೆ. ಅದರಿಂದ ದಯವಿಟ್ಟು ಯಾರು ಕೋಳಿ ತರಿಸಬೇಡಿ ಅಂತ ಅಫಿಷಿಯಲ್ಗಳು ಕಾರ್ಪೊರೇಷನಿಂದ ನನ್ನೇ ಸಲಹೆ ಕೊಟ್ಟಿದ್ದರು. ಅದರಿಂದ ಭಾಳ ಚೆನ್ನಾಗಿದೆ. ಯಾರು ಬಂದು ಇವಾಗ ಗಂಟ ಕೋಳಿ ಕೇಳಲಿಲ್ಲ. ಮಾರ್ಕೆಟಲ್ಲಿ ಬಿಸ್ನೆಸ್ ನಮ್ಮ ಫಿಶ್ಶು ಸ್ವಲ್ಪ ನಡೀತಾ ಇದೆ, ಪರವಾಗಿಲ್ಲ. ಅಂದರೆ ಜನ ಬರೋದು ಸ್ವಲ್ಪ ಕಮ್ಮಿ ಆಗಿದೆ. ಇದರಿಂದ ಚಿಕನು ಪಕ್ಷಿ ಜ್ವರ ಬಂದಿದೆಯಲ್ಲ, ಅದರಿಂದ ಚಿಕನ್ ಸೇಲಿಲ್ಲ. ಮಟನ್ ಸ್ವಲ್ಪ ನಡೀತಾ ಇದೆ. ಫಿಶ್ಶು ನಮ್ಮದು ಮಾಮೂಲಿ ನಡೀತಾನೆ ಇದೆ. ಸ್ವಲ್ಪ ಮೀನಂತ ಡಿಮ್ಯಾಂಡ್ ಇದೆ. ಅದರಿಂದ ಇವಾಗ ಫಿಶ್ ಚಿಕನ್ ಎಲ್ಲ ಓಡ್ತಾ ಇಲ್ಲ, ಅದರಿಂದ ಸ್ವಲ್ಪ ಫಿಶ್ ಡಿಮ್ಯಾಂಡ್ ಇದೆ. ಅಂದರೆ ವ್ಯಾಪಾರ ಎಲ್ಲ ಸುಮಾರು ಮಾಮೂಲಿ ಫಿಶ್ದು ಸ್ವಲ್ಪ ನಡೀತಾ ಇದೆ, ಪರವಾಗಿಲ್ಲ. ಅದಕ್ಕೆ ಜನ ಬರ್ತಾರೆ. ಜನ ಏನೂ ಸಿಕ್ಕಲ್ಲ ಇವಾಗ ಇಲ್ಲಿ ಮಾರ್ಕೆಟಲ್ಲಿ ಬಂದರೆ. ಚಿಕನ್ ಏನಂತೂ ಸಿಗಲ್ಲ, ಏನು ಸಿಗುತ್ತೋ ತೊಗೊಯ್ತಾರೆ. ಅದರಲ್ಲಿ ಫಿಶ್ ಇಲ್ಲಿ ಬರ್ತಾರೆ, ಫಿಶ್ ಕೇಳ್ತಾರೆ, ಅದರ ತೊಗೊಯ್ತಾರೆ. ಸ್ವಲ್ಪ ದೊಡ್ಡ ಮೀನೆಲ್ಲ ಸ್ವಲ್ಪ ಡಿಮ್ಯಾಂಡ್ ಆಯ್ತದೆ. ಮಾಮೂಲಿ ಮೀನೆಲ್ಲ ಬಾಂಗಡ, ಗೊತ್ತಾಯಿ ಅದೆಲ್ಲ ಸ್ವಲ್ಪ ಮಾಮೂಲಿ ರೇಂಜಲ್ಲೇ ನಡೀತಾ ಇದೆ. ಮೇನ್ ಅಂದರೆ ಜನ ಸ್ವಲ್ಪ ಹೆದರಿಕೆ. ಅಂದರೆ ಫಿಶ್ ಎಲ್ಲ ತಿನ್ನೋದಲ್ಲಿ ಏನೂ ನಿಮ್ಗೆ ಕಾಣಿಸ್ತಾ ಇಲ್ಲ, ಅದ್ರ ಬಗ್ಗೆ ಏನೂ ಇಲ್ಲ. ಅಂದರೆ ಫಿಶ್ಶು ಸುಮಾರು ಮಾಮೂಲಿ ಬರೋ ಕಸ್ಟಮರ್ಸ್ ಎಲ್ಲ ಫಿಶ್ಶು ತೊಗೊಂಡು ಹೋಗ್ತಾವ್ರೆ. ನಾವು ಹೇಳ್ತಾ ಇದ್ದೀವಿ ಫಿಶಲ್ಲಿ ಏನಂತೂ ಕೊರೋನಾ ಅಂತೂ ಇಲ್ಲ. ಇಲ್ಲಿ ನಾವು ಹೊರಗಡೆ ಅಲ್ಲ, ನಾವು ಮಾಮೂಲಿ ಹೋಟೆಲ್ಸ್ ಅದೆಲ್ಲ ಇದೆ, ಫೀಲ್ಡಿಗೆ ನಾವು ಕಳಿಸ್ತಾ ಇದ್ದೀವಿ. ಆ ಥರ